ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ಸುದ್ದಿಗೋಷ್ಠಿ. ರಾಯಚೂರಿನಲ್ಲಿ ಜಿಲ್ಲಾ ನ್ಯಾಯಾಲಯದಲ್ಲಿ ಧ್ವಜಾರೋಹಣ ವೇಳೆ ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ್ ಗೌಡ ಅವರಿಂದ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರ ತೆರವು ಮಾಡಿದ್ದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ತೀವ್ರ ಆಕ್ರೋಶ. ಅಧ್ಯಕ್ಷರಾದ ಶರಣಬಸಪ್ಪ ಆಮದಿಹಾಳ, ನಗರಸಭೆ ಸದಸ್ಯರಾದ ಸುರೇಶ್ ಜಂಗಲಿ, ಮುಖಂಡರಾದ ಸಿದ್ದಪ್ಪ ಮಾದರ್, ಯುವರಾಜ್ ಚಲವಾದಿ, ಬಸಪ್ಪ ಮುದೋಳ್, ಗೌಬು ಚಲವಾದಿ, ಹನುಮಂತ್ ಹಿರೇಮನಿ, ಸಂತೋಷ್ ರಾಮ್ ವಾಡಗಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದಲಿತ ಹಿತರಕ್ಷಣೆ ವೇದಿಕೆಯಿಂದ ಜೈ ಭೀಮ್ ನಮನಗಳು. ಇವತ್ತು ಕಳೆದ ಮೂರಾರು ದಿನಗಳಿಂದ ಅಂದರೆ ಜನವರಿ 26 ಗಣರಾಜ್ಯೋತ್ಸವದ ಅಂಗವಾಗಿ ರಾಯಚೂರಿನಲ್ಲಿ ನಡೆದಂಥ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ರಾಯಚೂರು ಜಿಲ್ಲೆಯ ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡ ಅವರು ಧ್ವಜಾರೋಹಣ ಮಾಡುವಂಥ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಓಟವನ್ನು ತೆಗೆದರೆ ಮಾತ್ರ ನಾನು ಧ್ವಜಾರೋಹಣ ಮಾಡ್ತಂತ ಹೇಳಿ ಅವಹೇಳಿಕೆ ಹೇಳಿಕೆಯನ್ನು ನೀಡಿ ಓಟವನ್ನು ತೆಗೆಸಿ ಕಾರ್ಯಕ್ರಮವನ್ನು ಮಾಡಿದ್ದು ಇದು ಭಾಳ ವಿಕೃತವಾದಂಥ ಮನಸ್ಸು ಅಂತ ಕಾಣಿಸುತ್ತೆ. ಇದನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆಯಿಂದ ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತು ಅವರು ಅಂಬೇಡ್ಕರ್ ಸಾಹೇಬರ ಫೋಟೋವನ್ನು ತೆಗೆದು ಅಂಬೇಡ್ಕರ್ ಸಾಹೇಬರಿಗೆ ಅಪಮಾನ ಮಾಡಿದ್ದಲ್ಲದೆ ಭಾರತ ದೇಶಕ್ಕೆ ಅಪಮಾನ ಮಾಡಿದ್ದಾರೆ. ಯಾಕಂದ್ರೆ ಗಣರಾಜ್ಯೋತ್ಸವ ದಿನ ಅಂದ್ರೆ ಅವತ್ತು ಸಂವಿಧಾನ ಜಾರಿಗೆ ಆದ ದಿವಸ ಅಂದ್ರೆ ಸಂವಿಧಾನ ಬರೆದಂಥವ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅಂಥ ಒಂದು ದಿವಸದಲ್ಲಿ ಅವರ ಫೋಟೋವನ್ನು ತೆಗೆಯುವಂಥ ಮನಸ್ಥಿತಿ ಇದೆಯಲ್ಲ ಇವತ್ತು ನ್ಯಾಯಾಧೀಶರಿಗೆ. ಇದು ಇವತ್ತು ಜಾತಿ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನು ನಾವೆಲ್ಲರೂ ವಿಚಾರ ಮಾಡೋಕ್ಕಾಗಿತ್ತು. ಇವತ್ತು ಸಂವಿಧಾನ ಬರೆಯೋಕ್ಕಿಂತ ಮುಂಚೆದಲ್ಲಿ ಈ ದೇಶ 563 ಪೀಸ್ ಚಿತ್ರ ಚಿತ್ರ ಆಗಿತ್ತು. ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಬರೆಯುವುದರ ಮೂಲಕ ಈ ದೇಶವನ್ನು ಕಟ್ಟಿದ್ದಾರೆ, ಈ ದೇಶವನ್ನು ಒಗ್ಗೂಡಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ, ಸಂವಿಧಾನದ ಪಿತಾಮಹ, ವಿಶ್ವದ ಜ್ಞಾನಿ ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಾರಲ್ಲ, ಇದು ಅವ್ರು ಮಾಡಿರೋದು ಅಪಮಾನ ಅಂಬೇಡ್ಕರ್ ಸಾಹೇಬಿಗೆ ಅಷ್ಟೇ ಅಲ್ಲ, ಈ ಭಾರತ ದೇಶಕ್ಕೆ ಮಾಡಿದ್ದಾರೆ. ಹಾಗಾಗಿ ನಾವು ಅಂಬೇಡ್ಕರ್ ದಲಿತ ರಕ್ಷಣೆ ವೇದಿಕೆಯಿಂದ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ, ಕೂಡಲೇ ಅವ್ರ ಮೇಲೆ ನೀವು ದೇಶದ್ರೋಹ ಕೇಸನ್ನು ಹಾಕ್ಬೇಕು, ಕೂಡಲೇ ಅವ್ರ ಮೇಲೆ ಪ್ರಕರಣ ದಾಖಲೆ ಆಗಬೇಕು ಮತ್ತು ಪ್ರಕರಣದ ಜೊತೆಗೆ ಅವ್ರನ್ನ ಏನು ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಿದ್ರು ಆ ಕೆಲಸದಿಂದ ಅವ್ರು ವಜಾಗೊಳ್ಬೇಕು. ಬ್ಯೂರೋ ರಿಪೋರ್ಟ್, ದಾವಲ್ ಸೇಡಂ, ಭಾರತ ವೈಭವ ನ್ಯೂಸ್, ಇಳಕಲ್. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.